ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಎಲ್ಲ ಆರ್ಚಿಗಳು ಯಾವ ಪ್ರೊಫೆಷನಲ್ ಸಿಂಗರ್ ಗಳಿಗೂ ಕಮ್ಮಿ ಇಲ್ಲದಂತೆ ಹಾಡಿದ್ರು ಕೇವಲ ಅವರ ಮುತ್ತು ಮಾತುಗಳನ್ನು ಕೇಳಿ ಎಂಜಾಯ್ ಮಾಡಿರುವ ನಮಗೆ ಅವರ ಗಾಯನ ಸಿರಿಯನ್ನ ಆಸ್ವಾದಿಸುವ ಅವಕಾಶ ಇದರಿಂದ ಸಿಕ್ಕಿದಂತಾಗಿತ್ತು ನಾನಾಗ್ಲೇ ಹೇಳಿದ್ನಲ್ಲ ಲೇಟ್ ಲತೀಫ್ ಅಂತ ನಮ್ಮ ಪ್ರತಿ ದಿವಸ ಬೆಳಗ್ಗೆ 5 ರಿಂದ 7 ಗಂಟೆ ನಡೆಸ್ಕೊಡಂತ ದಿವ್ಯಶ್ರೀ ಜೋರಕ್ ಚಪಳೆ ರಾತ್ರಿ ಚಂದ್ರಮಯವಾಗಿ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೆ ಪ್ರತ್ಯಕ್ಷವಾಗೋದೇ ನಮ್ಮ ಆರ್ಜೆ ದಿವ್ಯಶ್ರೀ ಪ್ರತಿದಿನ 5 ಗಂಟೆಯಿಂದ 7 ಗಂಟೆವರೆಗೂ ಸುಪ್ರಭಾತ ಕಾರ್ಯಕ್ರಮ ನಡೆಸಿಕೊಡ್ತಾ ದೇವಾಲಯಗಳ ದಿವ್ಯ ದರ್ಶನ ಮಾಡಿಸ್ತಾಳೆ ಆರ್ಜೆ ದಿವ್ಯಶ್ರೀ ಇವಳ ಶೋ ಕೇಳಿದವರಂತೂ ಭಕ್ತಿಯಲ್ಲಿ ಮುಳುಗೋಗ್ತಾರೆ ಎಂತ ನಾಸ್ತಿಕರು ಕೂಡ ಆಸ್ತಿಕರಾಗ್ಬಿಡ್ತಾರೆ ಲೆಟ್ಸ್ ವೆಲ್ಕಮ್ ಆರ್ಜೆ ದಿವ್ಯಶ್ರೀ ಆನ್ ದ ಸ್ಟೇಜ್ ತುಂಬಾ ಚೆನ್ನಾಗಿತ್ತು ಎಲ್ಲ ಓಕೆ ಬಟ್ ನಿಮ್ಮ ಮುಖದಲ್ಲಿ ತುಂಬಾ ಟೆನ್ಷನ್ ಕಾಣಿಸ್ತಾ ಇದೆ ಆರ್ ಮೇ ಬಿ ಒಂದ್ ಸ್ವಲ್ಪ ಸಿಟ್ಟು ತರ ಕಾಣಿಸ್ತಾ ಇದೆ ಐ ಡೋಂಟ್ ನೋ ಟೆನ್ಷನ್ ಮೇ ಬಿ ಟೆನ್ಷನ್ ನರ್ವಸ್
ನರ್ವಸ್ ಅಷ್ಟೇ ಅಲ್ವಾ ಓಕೆ ಸೊ ಡೋಂಟ್ ವರಿ ತುಂಬಾ ಚೆನ್ನಾಗಿ ಹಾಡಿದ್ರ ವೆರಿ ನೈಸ್ ಇಟ್ ವಾಸ್ ಸೂಪರ್ ಥ್ಯಾಂಕ್ ಯು ಬಟ್ ಇಲ್ಲಿ ತುಂಬಾನೇ ಟ್ಯಾಲೆಂಟ್ ಬಗ್ಗೆ ಹಾಗೂ ಕಲೆ ಬಗ್ಗೆ ಮಾತಾಡಿ ಅದನ್ನ ಪ್ರೋತ್ಸಾಹಿಸಿರುವಂತಹ ಒಂದು ವೇದಿಕೆ ಇದು ಬಿಗ್ ಎಫ್ ಎಂ ಬಿಗ್ ಗೋಲ್ಡನ್ ವಾಯ್ಸ್ ಸೊ ತುಂಬಾ ಚೆನ್ನಾಗಿತ್ತು ಅಂಡ್ ಕಂಟೆಸ್ಟೆಂಟ್ಸ್ ಎಲ್ಲರೂ ತುಂಬಾನೇ ಚೆನ್ನಾಗಿ ಹಾಡಿದ್ರು ಅಂಡ್ ನೀವು ಶೋ ಆಲ್ರೆಡಿ ನೋಡಿದ್ರಿ ಸೊ ಐ ಹೋಪ್ ಯು ಎಂಜಾಯ್ಡ್ ಇಟ್ ಈಗ ನಮಸ್ಕಾರ ಮೈಕ್ ಕೊಟ್ಟಿರೋದು ನಿಮ್ ಕಾಮಿಡಿ ಮಾಡ್ಬೇಕಂತ ಈಗ ಇದು ಇವ್ರ ರಿಕ್ವೆಸ್ಟ್ ಇವ್ರು ಆರ್ಗನೈಸ್ ಮಾಡಿದವರು ಇವರು ರಮೇಶ್ ಅಂತ ಏನ್ ಕಾಮಿಡಿ ನನ್ನನ್ನು ಬಿಟ್ಟು ಇನ್ನೇನ್ ಬೇಕಾದ್ರೆ ಕಾಮಿಡಿ ಮಾಡಿ ಸರ್ ಈಗಲೇ ನನ್ನ ಕಾಮಿಡಿ ಪೀಸ್ ಬಚಾವ್ ಆಗ್ಬಿಟ್ಟು ಅದಕ್ಕೆ ಕೆಲವರು ಹಾಡೋವಾಗ ಕಾಲಿಂಗ್ ಹೆಜ್ಜೆ ಆಗ್ತಾ ಇರ್ತಾರೆ ರೆಕಾರ್ಡಿಂಗ್ ಅಲ್ಲಿ ನಿಂತ್ಕೊಂಡಾಗ ಡಬ್ ಡಬ್ ಅಂತ ಕೇಳ್ತಾ ಇರುತ್ತೆ ಆಮೇಲೆ ಹಿಂಗ ಹಾಕೊಂಡು ಹಾಡೋದು ಹಿಂಗ್ ಹೊಡ್ಕೊಂಡು ಹಾಡೋದು ಇದೆಲ್ಲ ಮಾಡ್ತಾರೆ ಅದೆಲ್ಲ ಸಿಂಗರ್ಸ್ಗಳು ಸ್ವಲ್ಪ ಅವಾಯ್ಡ್ ಮಾಡಬೇಕು ಅವನಿಗೇನು ಪ್ರಾಬ್ಲಮ್ ಇತ್ತು ಅಂದ್ರೆ ಪ್ರತಿಯೊಂದು ಹಾಡಿಗೂ ಆ ಸೇರಿಸ್ತಾ ಇದ್ದ ಅದು ಹೆಂಗ್ ಕೇಳ್ತಿತ್ತು ಹೊರಗಡೆ ಆಕ್ಚುಲಿ ಹಾಡು ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ ಈ ಹಾಡು ಹೆಂಗ ಹಾಡ್ತಿದ್ದ ಅವನು ಸರ್ ಏನ್ ಚೆನ್ನಾಗಿ ಹಾಡ್ತೀರಿ ಇದಕ್ಕೊಂದು ಚಪ್ಪಾಳೆ ಬರ್ಲೇಬೇಕಪ್ಪ ಅದು ಸೂಪರ್ ಅವನೇನ್ ತಪ್ಪು ಮಾಡಿದ್ದ ಅಂದ್ರೆ ಆ ದಾಸನ ಮಾಡಿಕೋ ಎನ್ನ ಆ ಸಾಸಿರ ನಾಮದ ಆ ವೆಂಕಟರಮಣ ಆ ದಾಸನ ಮಾಡಿಕೋ ಎನ್ನ ಆ ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ ಆ ಈ ತರ ಹಾಡ್ತಾ ಇದ್ದ ಇನ್ನು ಕೆಲವರು ಹಾಡ್ತಾ ಹಾಡ್ತಾ ಮಧ್ಯದಲ್ಲಿ ಬೀಜಮಲ್ಲಿ ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಿನ್ನ ಕಣ್ಣ ಕಣ್ ಅದು ರಿದಮ್ ರೂಢಿ ಮಾ ನೋಡಿ ಎಷ್ಟು ನಗು ಬರುತ್ತೆ ಈ ತರ ಇನ್ನೊಂದ್ಸರಿ ಇದೇ ತರ ಒಂದು ಕಾಂಪಿಟೇಷನ್ಗೆ ಹೋಗಿ ತುಂಬಾ ಚೆನ್ನಾಗಿ ಹಾಡ್ತಿದ್ದ ಅವನು ಯಾವ್ದು ಹಾಡ್ತೀಯಪ್ಪ ಸರ್ ರಾಯರು ಬಂದರು ಹಾಡ್ತೀನಿ ರಾಯರು ಬಂದರು ಹಾಡಿ ಕೀಬೋರ್ಡು ಮ್ಯೂಸಿಕ್ ಎಲ್ಲ ಇದೆ ತಗೋತೀರಾ ಬೇಡ ಸರ್ ನಿಮಗೆ ಬೇಡ ಸರಿ ಹಾಡಪ್ಪ ರಾಯರು ಬಂದರು ಡಿಡಿನ್ ಡಿನ್ ಡಿಡಿನ್ ಅಂದ ನಮ್ಗೆಲ್ಲ ನಗು ನಗುವಂಗಿಲ್ಲ ಅಲ್ಲಿ ಕೂತ್ಬಿಟ್ಟಿದ್ವಿ ಆ ಜಾಗದಲ್ಲಿ ಕೂತಿದ್ದೆ ರಾಯರು ಬಂದರು ಡಿಡಿನ್ ಮ್ಯೂಸಿಕ್ ಸಮೇತ ಪ್ರಾಕ್ಟೀಸ್ ಮಾಡ್ಬಿಟ್ಟಿದ್ದಾನೆ ಎಂತೆಂಥವ್ರು ಇರ್ತಾರೆ ಅನ್ನೋದಕ್ಕೆ ಅದಕ್ಕೋಸ್ಕರ ದಯವಿಟ್ಟು ಆ ಥರದೆಲ್ಲ ಚಿಕ್ಕಪುಟ್ಟ ಅವಾಯ್ಡ್ ಮಾಡ್ಕೊಂಡ್ರೆ ನೆಕ್ಸ್ಟ್ ನೀವು ಉನ್ನತ ಮಟ್ಟಕ್ಕೆ ಹೋದಾಗ ಸ್ಟುಡಿಯೋಗಳಲ್ಲಿ ಇದೆಲ್ಲ ಪ್ರಾಬ್ಲಮ್ಸ್ ಆಗೋದಿಲ್ಲ ಆ ಕಾರ್ಯಕ್ರಮದಲ್ಲಿ ಲೂಸಿಯಾ ಮತ್ತು ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಚಿತ್ರತಂಡವು ಕೂಡ ಹಾಜರಿತ್ತು ಕಲಾವಿದ ನಾಣಿ ರಚನೆಯ ಲೂಸಿಯಾ ಚಿತ್ರದ ಎದೆಯೊಳಗಿನ ತಮ್ಮ ತಮ್ಮ ತಮಟೆ ಹಾಡಿಗೆ ಅವರೆಲ್ಲ ಹೇಗೆ ಹೆಜ್ಜೆ ಹಾಕಿದ್ರು ಅನ್ನೋದನ್ನ ತೋರಿಸ್ತೀವಿ ಆದ್ರೆ ಅದಕ್ಕೂ ಮೊದಲು ಇನ್ನೊಂದು ಸ್ಮಾಲ್ ಬ್ರೇಕ್